ನಮಸ್ತೆ, ಜೈ ಹಿಂದ್. ನಾನು ನಿಮ್ಮ ಮೇಜರ್ ಡಾಕ್ಟರ್ ಖುಷ್ವಂತ್ ಕೋಳಿಬೇಲು, ಪೀಡಿಯಾಟ್ರಿಷಿಯನ್, ಮಡಿಕೇರಿ. ಸ್ನೇಹಿತರೆ, ನೀವೆಲ್ಲ ಗಮನಿಸಿರ್ಬೋದು, ಒಂದೆರಡು ದಿನ ಹಿಂದೆ ಮಧ್ಯಪ್ರದೇಶದ ಚಿಂದ್ವಾರದಲ್ಲಿ 11 ಮಕ್ಕಳ ಡೆತ್ ಆಗುತ್ತೆ. ಕಾರಣ ಕಾಫ್ ಸಿರಪ್ ಕುಡಿದ ನಂತರ ಈ 11 ಮಕ್ಕಳ ಡೆತ್ ಆಗುತ್ತೆ. ಡಾಕ್ಟರ್ ಪ್ರವೀಣ್ ಸಾನಿ ಅವರನ್ನು ಅರೆಸ್ಟ್ ಮಾಡಲಾಗ್ತದೆ. ಹಾಗೆ ತಮಿಳ್ನಾಡಿಗೆ ಸೇರಿರುವಂಥ ಒಂದು ಶ್ರೀಶಾನ್ ಫಾರ್ಮಸ್ಯೂಟಿಕಲ್ ಕಂಪನಿ ಮೇಲೆ ಕೂಡ ಕೇಸ್ ದಾಖಲಾಗುತ್ತೆ. ಏನಿದು ಕಾಫ್ ಸಿರಪ್ಪಿಂದ ಡೆತ್ ಹೇಗಾಯಿತು, ಯಾವ ಕಾರಣಕ್ಕೆ ಮಕ್ಕಳು ಅಸುನೂಗಿದ್ರು, ಈ ವಿಚಾರದ ಆಳಕ್ಕೆ ಇಳಿತಾ ಹೋದ ಹಾಗೆ ಭಾಳಷ್ಟು ವಿಚಾರಗಳು ಬೆಳಕಿಗೆ ಬರ್ತದೆ. ನೋಡಿ, ಒಂದು ಕಾಫ್ ಸಿರಪ್ಪಲ್ಲಿ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ಸ್, ಔಷಧಿಗಳು, ಅದು ಪ್ಯಾರಾಸಿಟಮಲ್ ಆಗಿರ್ಬೋದು, ಕ್ಲೋರ್ಫಿನರಮಿನ್ ಮ್ಯಾಲೇಟ್ ಆಗಿರ್ಬೋದು, ಫೆನಿರಮಿನ್, ಇದರಲ್ಲಿ ಏನಂದರೆ ಮೂಗಿಂದ ಈ ಸೆಕ್ರೇಷನ್ಗಳನ್ನು ಕಡಿಮೆ ಮಾಡುವಂಥದ್ದು, ಸ್ವಲ್ಪ ಶೀತ ಕಡಿಮೆ ಆಗುವಂಥದ್ದು, ಇದೆಲ್ಲ ಆ್ಯಕ್ಟಿವ್ ಔಷಧಿ ಇಂಗ್ರೀಡಿಯೆಂಟ್ಸ್. ಪ್ಯಾರಾಸಿಟಮಲ್ ಜ್ವರ ಮತ್ತು ಇನ್ಫ್ಲಮೇಷನ್ ಕಡಿಮೆ ಮಾಡುವಂಥದ್ದು. ಯಾವುದೇ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ಸಿಂದ, ಆ್ಯಕ್ಟಿವ್ ಮೆಡಿಸಿನ್ ಕಂಟೆಂಟಿಂದ ಡೆತ್ ಆಗಿಲ್ಲ. ಒಂದು ಉದಾಹರಣೆಗೆ, ನನಗೆ ಈ ಬ್ರ್ಯಾಂಡ್ ತೋರಿಸೋದು ಬೇಡ, ಯಾವುದೇ ಒಂದು ಸಿರಪ್ ಬಾಟ್ಲ್ ಒಳಗಡೆ ಈ ಸಿರಪ್ಪಿನ ಆ್ಯಕ್ಟಿವ್ ಔಷಧಿಗಳು ಕರಗಬೇಕು ಅಂತೇಳಿದರೆ ಅದಕ್ಕೆ ಬೇರೆ ಒಂದು ಸಾಲ್ವೆಂಟ್ ಬೇಕಾಗ್ತದೆ. ಆ ಸಾಲ್ವೆಂಟು ಹೆಚ್ಚಾಗಿ ನಾವು ಇಥೈಲಿನ್ ಗ್ಲೈಕಾಲ್ ಅಂತ ಹೇಳ್ತೀವಿ, ಆರ್ ಇಥೈಲಿನ್ ಗ್ಲೈಕಾಲ್. ಆ ಸಾಲ್ವೆಂಟನ್ನು ನಾವು ಬಳಸ್ತೇವೆ. ಈ ಸಾಲ್ವೆಂಟ್ ಔಷಧಿ ಅಲ್ಲ, ಇದು ಒಂದು ಕೆಮಿಕಲ್. ಈ ಕೆಮಿಕಲಿನ ಅಂಶ ಬಹಳ ಕಡಿಮೆ ಇರಬೇಕು. ಮತ್ತು ಈ ಔಷಧಿಯ ಫಾರ್ಮಸ್ಯೂಟಿಕಲ್ ಪರ್ಪಸ್ಸಿಗೆ ಬಳಸುವ ಈ ಸಾಲ್ವೆಂಟು ಬೇರೆ, ಹಾಗೆ ಇಂಡಸ್ಟ್ರಿಯಲ್ಲಿ ಬಳಸುವ ಈ ಸಾಲ್ವೆಂಟ್ ಬೇರೆ. ಕೆಲವೊಮ್ಮೆ ಏನಾಗುತ್ತೆ, ಈ ಕಂಪನಿಗಳು ಈ ಸಾಲ್ವೆಂಟಲ್ಲಿ ಇಂಪ್ಯೂರಿಟಿ ಇದ್ದರೆ ಅದು ಮಗುವಿನ ಆರೋಗ್ಯದ ಮೇಲೆ ಹಾನಿಕಾರಕ ಅಂಶವನ್ನು ಪರಿಣಾಮ ಬೀರ್ಬೋದು. ಕೆಲವೊಮ್ಮೆ ಸಾಲ್ವೆಂಟಿನ ಪ್ರಮಾಣ ಔಷಧಿಗಿಂತ ಜಾಸ್ತಿ ಆಗಿಬಿಡುತ್ತೆ, ಅದು ಮಗುವಿನ ಕಿಡ್ನಿ ಹಾಗೂ ಬ್ರೈನ್ ಮೇಲೆ ಪ್ರಭಾವವನ್ನು ಬೀಳುತ್ತೆ. ಬ್ರ್ಯಾಂಡಿನ ಹೆಸರು ಕೋಲ್ಡ್ ರಿಫ್ ಅಂತ. ಕೋಲ್ಡ್ ರಿಫ್ ಹೇಳೋ ಬ್ರ್ಯಾಂಡಲ್ಲಿ ಇಥೈಲಿನ್ ಗ್ಲೈಕಾಲ್ ಅಂಶ 48% ಇತ್ತಂತೆ. ಇದು ಏನು ಅಂತ ಹೇಳಿದರೆ, ಈ ಕೆಲವು ಕಂಪನಿಗಳು ಔಷಧಿಯನ್ನು ಪ್ರೊಡ್ಯೂಸ್ ಮಾಡುವಾಗ ಕಾಸ್ಟನ್ನು ಕಡಿಮೆ ಮಾಡುವ ಸಲುವಾಗಿ ಅಥವಾ ಬೇರೆ ಕಾರಣಗಳಿಂದ ಫಾರ್ಮಸ್ಯೂಟಿಕಲ್ ಇಥೈಲಿನ್ ಗ್ಲೈಕಾಲ್ ಬಳಸದೆ ಬೇರೆ ಇಂಡಸ್ಟ್ರಿಯಲ್ ಇಥೈಲಿನ್ ಗ್ಲೈಕಾಲ್ ಆ ಥರ ಅಂಶಗಳನ್ನು ಬಳಸಿದ ಕಾರಣದಿಂದ ಇಂಪ್ಯೂರಿಟೀಸ್ ಸೇರಿಕೊಳ್ತದೆ. 2-3 ವಿಚಾರಕ್ಕೆ ಇದು ಭಾಳ ಇಂಪಾರ್ಟೆಂಟ್. ನಾವು ನೋಡಿ, ಮಕ್ಕಳ ವಿಚಾರದಲ್ಲಿ ವಿ ಶುಡ್ ಬಿ ವೆರಿ ಕೇರ್ಫುಲ್. ಯಾಕೆಂತೇಳಿದರೆ 5 kg ಮಗುವಿಗೆ ಕೊಡೋ ಡೋಸೇಜ್ ಬೇರೆ, 10 kg ಮಗುವಿಗೆ ಕೊಡೋ ಡೋಸೇಜ್ ಬೇರೆ, 20 kg ಮಗುವಿಗೆ ಕೊಡೋ ಡೋಸೇಜ್ ಬೇರೆ. ಓವರ್ ದ ಕೌಂಟರ್, ನಮಗೆ ಗೊತ್ತಿಲ್ಲದೆ ನಾವು ಹೋಗಿ ಶೀತಕ್ಕೆ ಸಿರಪ್ ಕೊಡಿ, ಕೆಮ್ಮಿಗೆ ಸಿರಪ್ ಕೊಡಿ ಅಂತೇಳಿ ನಾವು ಓವರ್ ದ ಕೌಂಟರ್ ಕೆಮ್ಮು ಮತ್ತು ಶೀತದ ಸಿರಪ್ಗಳನ್ನು ಪರ್ಚೇಸ್ ಮಾಡಿ ಮಗುವಿಗೆ ಕೊಡಿಸಬಾರ್ದು. ನೆಕ್ಸ್ಟು, ಉತ್ತಮ ಬ್ರ್ಯಾಂಡ್ ಮತ್ತು ವೆರಿಫೈ ಆಗಿರುವಂಥ ಇದನ್ನು ಬಳಸುವುದು ಅತ್ಯಂತ ಅವಶ್ಯಕ. ಯಾಕೆಂದರೆ ನೋಡಿ, ಬಾಡಿ ವೇಟ್ ಕಡಿಮೆ ಇದ್ದಾಗ ಡೋಸಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಕೂಡ ಅಂಗಾಂಗದ ಮೇಲೆ ಭಾಳ ಲೀತಲ್ ಪರಿಣಾಮವನ್ನು ಬೀರಬಹುದು. ಹಾಗಾಗಿ ಇದು ಕರ್ನಾಟಕದ ಆರೋಗ್ಯ ಇಲಾಖೆ ಕೂಡ ಒಂದು ಗೈಡ್ಲೈನ್ಸನ್ನು ಹೊರಡಿಸಿದೆ. ಅನಗತ್ಯ ಕೆಮ್ಮಿನ ಸಿರಪ್ಗಳನ್ನು ವೈದ್ಯರ ಸಲಹೆ ಸೂಚನೆ ಇಲ್ಲದೆ ಬಳಸಬಾರ್ದು, ಕೊಡಬಾರ್ದು ಹೇಳಿ. ನಾನು ಈ ಹಿಂದೆ ಕೂಡ ಭಾಳ ಅಂಕಣಗಳನ್ನು ಬರೆದಿದ್ದೆ. ಕೆಮ್ಮು, ಕಾಫ್ ಇಸ್ ಎ ಪ್ರೊಟೆಕ್ಟಿವ್ ರಿಫ್ಲೆಕ್ಸ್ ಅಂದರೆ ನಮ್ಮ ಚೆಸ್ಟ್ ಶ್ವಾಸಕೋಶದೊಳಗೆ ಏನಾದರೂ ಸೇರಿಕೊಂಡ್ರೆ ಅಥವಾ ಒಳಗೆ ಹೋದು ಅದನ್ನು ಹೊರ ಹಾಕಲಿಕ್ಕೋಸ್ಕರ ಕಾಫ್ ರಿಫ್ಲೆಕ್ಸನ್ನು ದೇವರು ಮಾಡಿರೋದು. ಹಾಗಾಗಿ ಕೆಲವು ಕಾಯಿಲೆಗಳಲ್ಲಿ ಕಾಯಿಲೆಯ ಒಂದು ಕೆಮ್ಮು ಕೂಡ ಒಂದು ಕಾಯಿಲೆಯ ಭಾಗ, ಅದನ್ನು ಕಂಪ್ಲೀಟ್ ಆಗಿ ಸಪ್ರೆಸ್ ಮಾಡೋಕ್ಕೆ ಹೋಗಬಾರ್ದು. ಕೆಲವೊಮ್ಮೆ ನಾನು ಯಾವತ್ತನ್ನು ರೋಗಿಗಳಿಗೆ ಹೇಳೋದಿದೆ, 4-5 ದಿನ ಅಲ್ಲದೆ ಕೆಮ್ಮು ಗುಣ ಆಗಲ್ಲ. ದೇಹಕ್ಕೆ ಯಾವಾಗ ಬೇಕು ಆಗ ದೇಹ ಅದರ ಪಾಡಿ ಕೆಮ್ಮು ಕಡಿಮೆ ಆಗ್ತದೆ ಹೇಳಿ. ಹಾಗಾಗಿ ಒನ್ಸ್ ಅಗೇನ್ ಪ್ಯಾನಿಕ್ ಮಾಡೋ ಅವಶ್ಯಕತೆ ಇಲ್ಲ. ಓವರ್ ದ ಕೌಂಟರ್ಸ್ ವೈದ್ಯರ ಸಲಹೆ ಸೂಚನೆ ಇಲ್ಲದೆ ನಿಮಗೆ ಬೇಕಾದಾಗೆ ಸಿರಪ್ ತಗೊಂಡು ಕುಡಿಸ್ಕೋಬೇಡಿ. ಪೀಡಿಯಾಟ್ರಿಕ್ ವಿಚಾರದಲ್ಲಿ ವೆಯ್ಟ್ ಮೇಲೆ ಡೋಸ್ ಕೊಡೋ ಕಾರಣ ತುಂಬ ಕೇರ್ಫುಲ್ ಆಗಿರಿ. ಆ್ಯಂಡ್ ಮೈ ಕಂಡೋಲೆನ್ಸಸ್ ಆ್ಯಂಡ್ ಮೈ ಹಾರ್ಟ್ ಗೋಸ್ ಔಟ್ ಟು ಆಲ್ ದೋಸ್ 11 ಚಿಲ್ಡ್ರನ್ ಹೂ ಹ್ಯಾವ್ ಡೈಡ್ ಇನ್ ಚಿಂದ್ವಾರ MP. ನನ್ನ ಪೇಷಂಟ್ಗಳಿಗೆ ಮತ್ತು ಜನಸಾಮಾನ್ಯರಿಗೆ ಮಾಹಿತಿ ಬೇಕು ಅಂತ ನಾನು ಕಾಫ್ ಸಿರಪ್ ಡೆತ್ಸ್ ಆಫ್ ಇಂಡಿಯಾ ಇದ್ರ ಬಗ್ಗೆ ನಾನು ಇವಾಗ ಮಾತಾಡಿದೆ. ನೋಡ್ತಾ ಇರಿ. ಜೈ ಹಿಂದ್, ನಮಸ್ತೆ.